Bandari, Bandari. ಕಾವೇರಿ ಖಂಡಿತ ಕಿಡ್ನಾಪ್ ಆಗಿದ್ದಾಳೆ. ಬೇಕಾದ್ರೆ ನಾನು ಅದನ್ನ ಪ್ರೂವ್ ಮಾಡ್ತೀನಿ. ನನಗೆ ಅವಳ ಕಿಡ್ನಾಪ್ ಮಾಡಿದವ್ರು ಯಾರು ಅಂತ ಗೊತ್ತಿಲ್ದಲ ಇರ್ಬೋದು, ಆದ್ರೆ ಕಿಡ್ನಾಪ್ ಮಾಡ್ತವ್ರು ಯಾರು ಅಂತ ನನಗೆ ಗೊತ್ತು. ಹೇಳ ಆಂಟಿ, ಆಗ್ಲಾದ್ರೂ ನೀವು ನನ್ನ ಮಾತನ್ನ ನಂಬ್ತೀರಾ? ಹೇಳು, ಯಾರು ಕಿಡ್ನಾಪ್ ಮಾಡ್ತಿರೋದು? ನೀವೇ ನೀವೇ. ಇದು ಧ್ರುವನ ನಿರ್ಧಾರ. ಇದು ಖಡಾಖಂಡಿತವಾಗಿ ಹೀಗೆ ಆಗಬೇಕು ಅಂತ ಅವನು ನನ್ನ ಹತ್ರ ಹೇಳ್ಕೊಂಡಿದ್ದಾನೆ. ಅದನ್ನೆಲ್ಲ ಈಗ ನಾನು ನಿಮ್ಮ ಮುಂದೆ ಹೇಳಿದ್ದೀನಿ. ಇದ್ರ ಬಗ್ಗೆ ನೀವೇನಾದರೂ ಮಾತಾಡೋದಿದ್ರೆ, ಏನಾದರೂ ಪ್ರಶ್ನೆಗಳಿದ್ರೆ ನೇರವಾಗಿ ಧ್ರುವನ್ನೇ ಕೇಳಬಹುದು. ನೀನು ಹೇಳ್ತಾ ಇರೋದೆಲ್ಲ ಸರಿನೇ ಇರ್ಬೋದು, ನಿನ್ನ ಯೋಚನೆ ಖಂಡಿತ ಒಳ್ಳೇದೆ, ಅದಕ್ಕೆ ಯಾರೂ ಏನೂ ಹೇಳೋ ಆಗಿಲ್ಲ. ಆದರೆ ನಂದೊಂದು ಪ್ರಶ್ನೆ ಇದೆ. ಪ್ರಶ್ನೆ ಇದೆ ಅಂದ ತಕ್ಷಣ ನಾನು ನಿನ್ನ ನಿರ್ಧಾರಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡ. ಅದೇನು ಅಂತ ಹೇಳಿ ಅಮ್ಮ. ಈ ಮದುವೆ ನಿಶ್ಚಯ ಆಗಿ ತುಂಬ ದಿನಾನೇ ಆಯ್ತು. ಈ ಮದುವೆ ಹೀಗೆ ಆಗ್ಬೇಕು ಅಂತ ಅನ್ಕೊಂಡು ತುಂಬ ಕಾಲನೇ ಆಯ್ತು. ನಿಶ್ಚಿತಾರ್ಥದಲ್ಲಿ ದುಂದಿ ವೆಚ್ಚ ಆಗಿರ್ಬೋದು, ವೇಸ್ಟ್ ಆಗಿರ್ಬೋದು, ಅದೆಲ್ಲ ನಿಂಗೆ ಆಗ್ಲೇ ಗೊತ್ತಿತ್ತು. ನಿಶ್ಚಿತಾರ್ಥ ಮುಗಿತಾ ಇದ್ದಂಗೆ ನನ್ನ ಮದ್ವೆ ಹೀಗಾಗಲ್ಲ ಅಂತ ಅವಾಗ್ಲೇ ಹೇಳ್ಬೋದಾಗಿತ್ತಲ್ವಾ? ಆಗ ಹೇಳ್ದೆ ಇಷ್ಟು ದಿನ ಆದ್ಮೇಲೆ ಮದ್ವೆ ಹತ್ರ ಇಟ್ಕೊಂಡು ಯಾಕೆ ಹೇಳ್ತಾ ಇದೀಯಾ?